ಹಲವಾರು ಮೇಧಾವಿಗಳು ನಮಗೆ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಆದರೆ ಅವರು ಇತಿಹಾಸದ ಹೊತ್ತಿಗೆಯಲ್ಲಿ ಮಾತ್ರ ಜೀವಂತರು, ನಮ್ಮ ಮನಸ್ಸಿನಲ್ಲಿ ಇಲ್ಲ. ಮನುಕುಲ ಮರೆತಂತ ವ್ಯಕ್ತಿಯ ಬಗ್ಗೆ ತಾಯಿಯೊಬ್ಬಳು ತನ್ನ ಮಗನಿಗೆ ಹೇಳುವ ಕಥೆ ಇದು. ಇಲ್ಲಿಂದ ಸಹಸ್ರಾರು ಮೈಲಿ ದೂರದಲ್ಲಿ ಭಾರತವೆಂಬ ಪವಿತ್ರ ದೇಶವಿದೆ. ಈ ದೇಶ ಜಗತ್ತಿಗೆ ಶಾಂತಿ ಸಂಸ್ಕೃತಿಯನ್ನು ಎತ್ತಿ ತೋರುವ ದೇಶ. ಈ ಪವಿತ್ರ ಭೂಮಿಯಲ್ಲಿ ಗೋದಾವರಿ ನದಿಯಿಂದ ಕಾವೇರಿಯವರೆಗೆ ಹಬ್ಬಿಕೊಂಡಿರುವ ರಾಜ್ಯ ಕರ್ನಾಟಕ. ಇಲ್ಲಿಯ ಜನ ಕನ್ನಡಿಗರು. ಕನ್ನಡಿಗರು ಒಳ್ಳೆಯವರಿಗೆ ಒಳ್ಳೆಯವರು, ಕೆಟ್ಟವರಿಗೆ ಕೆಟ್ಟವರು, ತೊಂದರೆ ಕೊಡುವವರಿಗೆ ತಕ್ಕ ಪಾಠ ಕಲಿಸುವವರು. ಕಲೆ ಸಾಹಸಗಳೇ ಇವರಿಗೆ ಜೀವಾಳ. ನಮಗೆ ಲಿಪಿಯ ಬಗ್ಗೆ ಗೊತ್ತಿರದ ಸಮಯದಲ್ಲೇ ಕಾದಂಬರಿ ಕವನಗಳನ್ನು ಬರೆದಂತಹ ವಿವೇಕಿಗಳು ಕನ್ನಡಿಗರು. ಜರ್ಮನಿಯರಿಗೆ ಕಬ್ಬಿಣದ ಕಡಲೆಯಂತಿದ್ದ ಕನ್ನಡವನ್ನು ಕಲಿತು ಕನ್ನಡಿಗನಾಗಿ ಕಥಾಮಳೆ ಎಂಬ ಕವನ ಸಂಕಲನವನ್ನು ಬರೆದು ಅಪಾರ ಕನ್ನಡ ಪ್ರೇಮದಿಂದ ಕನ್ನಡ ನಿಘಂಟನ್ನು ರಚಿಸಿರುವವರು ಬೇರೆ ಯಾರೂ ಅಲ್ಲ, ನಿಮ್ಮ ಅಜ್ಜ ಫರ್ಡಿನ್ಯಾಂಡ್ ಕಿಟಲ್. It's a fine, beautiful morning in Bangalore City. 23 degrees and the weather is absolutely brilliant. So dig into your hot masala dosa And get ready for another big day in the life of Little Bangalore. We're going to take you through some classics. We got some fantastic hits lined up from the 70s, 80s and 90s. The kind of music that Bangalore loves. Excuse me. Hello sir. How do you know Kannada? You're from which place? I am from Germany. My Ajja, grandfather, he was a Kannadiga. I came to learn Kannada here. I want to talk to people of Karnataka. I want to know that culture, tradition. ನನಗೆ ಕನ್ನಡ ಕಲಿಬೇಕು. If you want to learn Kannada and mingle with Kannada people, you should first learn to say Namaskara. ನಮಸ್ಕಾರ. Namaskara. ನಮ್ಮೂರು ಬೆಂಗಳೂರು. ಇದು ಉದ್ಯಾನ ನಗರಿ, ಕರ್ನಾಟಕದ ರಾಜಧಾನಿ. ಮಕ್ಕಳಾಗಿ ನಾವೇ ಕನ್ನಡ ಮಾತಾಡದೇ ಇದ್ರೆ ಇನ್ಯಾರು ಮಾತಾಡ್ತಾರೆ? ಕನ್ನಡವನ್ನು ಉಳಿಸಿ ಬೆಳೆಸಿ. ವಿಶ್ವವಿಖ್ಯಾತದ ದಸರೆ, ಚಾಮುಂಡಿ ಬೆಟ್ಟದ ಹಸಿರೆ, ಕರ್ನಾಟಕ ಸಾಂಸ್ಕೃತಿಕ ಉಸಿರೆ. ಈ ಊರಿನ ಹೆಸರೇ ನಮ್ಮ ಮೈಸೂರು.
ನಾನೇನು ಹೇಳಲಿ ಕರುನಾಡ ಬಗ್ಗೆ, ಕರುನಾಡಿ ಹೇಳುವುದು ಮಂಡ್ಯದ ಬಗ್ಗೆ. ಆದರೂ ಹೇಳುವೆ ನಾ ಮಂಡ್ಯದ ಸಿರಿಯ, ಮಂಡ್ಯ ಜನತೆಯ ಪ್ರೀತಿಯ ಪರಿಯ. ಬೆಳೆಯುವ ಕಬ್ಬಿನಷ್ಟೇ ಸಿಹಿ ನಮ್ಮವರ ಮಾತು, ಹರಿಯುವ ಕಾವೇರಿಯಷ್ಟು ಪವಿತ್ರ ಈ ಜನರ ಮನಸ್ಸು. ಸ್ನೇಹವನ್ನು ಬಯಸುವುದು ಈ ನಮ್ಮ ನಾಡು, ಇದು ಮಂಡ್ಯ ಜನತೆಯ ಪ್ರೀತಿಯ ಹಾಡು. ಬೇಲೂರಿನ ಶಿಲಾಬಾಲಿಕೆ, ಬೆಳಗೊಳದ ಏಕಶಿಲಾಮೂರ್ತಿ, ಹಳೆಬೀಡಿನ ಶಿಲ್ಪಕಲೆ, ಬಡವರ ಊಟಿ ಇದೆ ನಮ್ಮ ಆಸೆ. ಲಯನ ತಣಿಸಲು ಗಂಡು ಕಲೆ ಯಕ್ಷಗಾನ ಉಂಟು, ಬೆಚ್ಚಿ ಬೀಳಿಸಲು ಭೂತಕೋಲ ಉಂಟು, ನರ್ತಿಸಲು ಹುಲಿ ವೇಷ ಉಂಟು. ಹಸಿವಾಗ್ತುಂಟ ಬಾಯಲ್ಲಿ ನೀರೂರಿಸುವ ಬಂಗುಡೆ ಭೂತಾಯಿ ಉಂಟು. ಇದು ನಮ್ಮ ಕರಾವಳಿ ಮಾರೈದೆ. ನೋಡಾಕ ಗೋಲ್ ಗುಂಬಜ್, ಹೋರಾಡಕ ಬೆಳಗಾವಿ, ಕೇಳಾಕ ಸಪ್ತಸರಗಳ ಹಂಪಿ. ಇದೇ ನಮ್ಮೂರು ಉತ್ತರ ಕರ್ನಾಟಕ. ಡು ಯು ಲೈಕ್ ದಿಸ್ ಫುಡ್? ಈ ನಾಡಿನ ಬರೀ ಊಟವೇ ಅಲ್ಲ, ಈ ನಾಡಿನ ಜನರ ಸಂಸ್ಕೃತಿ, ವೇಷಭೂಷಣ, ಶಿಲ್ಪಕಲೆ ನನಗೆ ಇಷ್ಟ. ಹಚ್ಚ ಹಸಿರನ್ನು ಕಂಡಿದ್ದೇನೆ, ಕವಿಗಳ ಕವಿತೆಯನ್ನು ಕೇಳಿದ್ದೇನೆ, ಕಾವೇರಿ ನೀರನ್ನು ಕುಡಿದಿದ್ದೇನೆ. ಇಲ್ಲಿ ಬಂದು ನಾನು ಧನ್ಯವಾಗಿದ್ದೇನೆ. ಜೈ ಕರ್ನಾಟಕ.
ನೆಲವೊಂದೇ ಬಂದವರಿಗೆ ಆಸರೆ ನೆರಳು. ನುಡಿ ನುಡಿ ರೀತಿಗಳೆಷ್ಟೇ ಇದ್ದರೂ ಒಂದೇ ಒಳಗಿನ ಹುರುಳು. ಪಂಪ ಬಸವ ಕವಿ ಕುಮಾರ ವ್ಯಾಸರ ಕಾವ್ಯದ ಉಸಿರೊಂದೇ. ಹಸುರಿನ ವೈಖರಿ ಸಾವಿರವಿದ್ದರೂ ಧರಿಸುವ ಬಸಿರೊಂದೇ. ಜಯ ಹೇ ಕನ್ನಡ ತಾಯಿ, ಜಯ ಹೇ ಕನ್ನಡ ತಾಯಿ, ಜಯ ಹೇ ಕನ್ನಡ ತಾಯಿ, ಜಯ ಹೇ ಕನ್ನಡ ತಾಯಿ. ನಿದ ನಿದ ಬಗದ ಬಗ ಸಾರೆ ನೇದ. ಕಾಮನ ಬಿಲ್ಲಿ ನಾಡು, ನಾನಾ ಬಲುಕಿನ ಹಾಡು. ಹಲವಿದ್ದರು ಒಲವೊಂದೇ ಎನ್ನುವ ನಮ್ಮೊಲವಿನ ಕರುನಾಡು. ಕಾಮನ ಬಿಲ್ಲಿ ನಾಡು, ನಾನಾ ಬಲುಕಿನ ಹಾಡು. ಹಲವಿದ್ದರೂ ಒಲವೊಂದೇ ಎನ್ನುವ ನಮ್ಮೊಲವಿನ ಕರುನಾಡು. ಜಯ ಹೇ ಕನ್ನಡ ತಾಯಿ, ಜಯ ಹೇ ಕನ್ನಡ ತಾಯಿ, ಜಯ ಹೇ ಕನ್ನಡ ತಾಯಿ, ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು. ರೆಕಾರ್ಡ್ ಆಗ್ತಾ ಇದೆ, ಶುರು ಮಾಡ್ಕೊಳ್ಳಿ. ಆಗ್ತಾ ಇದೆ, ಆಮೇಲೆ ಕಟ್ ಮಾಡೋಣ. ಹೋಗುವ ಕಾಪಾಡಿದೆ ಅಂತ ಹೇಳು. ಏನಾಗಲಿ ಹೇಳು. ಕಾಪಾಡಿದ್ದು ಹೇಳಿದಲ್ಲ. ಇನ್ನೊಂದ್ಸರಿ ಹೇಳು. ಈ ಕರ್ನಾಟಕದ ಹೆಸರಿ ಓಕೆ, ನೋ ಪ್ರಾಬ್ಲಮ್. ಸಿಂಪಿಗಾರ ಒಮ್ಮಳಿಗೆ ಇದೇ ನಮ್ಮ ಬಾಲ್ಕೋಟ್ ಜಿಲ್ಲೆ. ಇನ್ನೊಮ್ಮೆ ಹಾಂ, ಇದು ನಮ್ಮ ಹೆಮ್ಮೆಯ ಜಿಲ್ಲೆ. ನಾವು ಯಾಲಕ್ಕಿ ಬೆಳೆಗಾರರು, ಹಾವೇರಿಯ ಜನ.